ಹೇಗಿದ್ದೀರಾ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಅನು ಇನ್ ವಿದೇಶಿ ಕನ್ನಡ ವ್ಲಾಗ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಇವತ್ತಿನ ವ್ಲಾಗ್ ಬಗ್ಗೆ ಹೇಳಬೇಕಂದ್ರೆ ಇದು ನಮ್ಮ ಪುಟ್ಟ ಮನೆಯ ಗಾರ್ಡನ್ ನಮ್ಮ ಪುಟ್ಟ ಮನೆಯ ತೋಟ ಇಲ್ಲಿಂದ ಹಿಡ್ದು ಇಲ್ಲಿಂದ ಹಿಡ್ದು ಈ ಥರ ನಮ್ಮ ಗಾರ್ಡನ್ ನಾವು ಮಾಡ್ಕೊಂಡಿರೋದು ಅಲ್ಲೆಲ್ಲ ಹಾಕಿದ್ದೀವಿ ಸ್ವಲ್ಪ ಇನ್ನೂ ಬಂದಿಲ್ಲ ಬಂದಮೇಲೆ ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ ಹೇಗಿರುತ್ತೆ ಅಂತ ಇವಾಗ ಏನೇನಿದೆ ನಮ್ಮ ಮನೆಯಲ್ಲಿ ತೋರಿಸ್ತೀನಿ ನಿಮಗೆ ಇದು ನಮ್ಮ ಪುಟ್ಟ ಬೋನ್ಸಾಯಿ ಬೋನ್ಸಾಯಿ ಕಾಣಿಸ್ತಿದೆ ನಿಮಗೆ ಎ ಬೋನ್ಸ ಈಸ್ ಎ ಗಿಫ್ಟ್ ಆಫ್ ಲೈಫ್ ಅಂತಾರೆ ಇದು ನಾವು ತೊಗೊಂಡು ಬಂದು ಒಂದು ಫೋರ್ ಇಯರ್ಸ್ ಆಗಿರ್ಬೋದು ಫೋರ್ ಇಯರ್ಸಿಂದ ನಮ್ಮ ಜೊತೆ ಇದೆ ಈ ರೀತಿ ಬೋನ್ಸ್ ಆಯ್ತಾರೆ ಪುಟ್ಟದಾಗಿದೆ ನಮ್ಮ ಜೊತೆ ಇವಾಗ ನಮ್ಮ ಮನೆಯಲ್ಲಿ ಯಾವ್ಯಾವ ಗಿಡ ಇದೆ ಅಂತ ತೋರಿಸ್ತೀನಿ ಇದು ನಮ್ಮ ಪುದೀನ ಇಷ್ಟೆಲ್ಲ ಬೆಳೆದಿತ್ತು ಇಲ್ಲೆಲ್ಲ ಬೆಳೆದಿತ್ತು ಬಟ್ ಮೊನ್ನೆ ಅರುಣ್ ಕ್ಲೀನ್ ಮಾಡಿದ್ರು ತುಂಬ ತುಂಬಾ ಬೆಳೆದ್ಬಿಟ್ಟಿತ್ತು ಚೆನ್ನಾಗಿ ಕ್ಲೀನ್ ಮಾಡಿದ್ರು ಮತ್ತು ಇದು ನಮ್ಮ ಬೆಳ್ಳುಳ್ಳಿ ಬೆಳ್ಳುಳ್ಳಿಗಳು ಇಲ್ಲಿ ಬೆಳೆದಿದ್ದವು ಬಟ್ ಒಣಗಕ್ಕೆ ಬಿಟ್ಟಿದ್ವಿ ಇವಾಗ ಒಣಗಿದು ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಇಲ್ಲಿ ಒಣ ಹಾಕಿದ್ದೀನಿ ತಿರ್ಗಿ ಒಣಗಿದ್ಮೇಲೆ ಯೂಸ್ ಮಾಡ್ಬೋದು ಅದನ್ನು ಇದು ನಮ್ಮ ಅಲೋವೆರಾ ಅಲೋವೆರಾ ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಮತ್ತು ಫೇಸ್ಗೆಲ್ಲ ತುಂಬ ಒಳ್ಳೆಯದು ನಾನು ತುಂಬ ಯೂಸ್ ಮಾಡ್ತೀನಿ ಅಲೋವೆರಾಸ್ನ ಸೊ ಅಲೋ ನಮ್ಮ ಫ್ರೆಂಡ್ ಮನೆಯಿಂದ ತೊಗೊಂಬಂದು ಹಾಕಿದ್ದು ಆ್ಯಕ್ಚುಲಿ ಅದು ತುಂಬ ಚೆನ್ನಾಗಿ ಬಂತು ಈಗ ಡೈರಿ ಹೂವು ಇದನ್ನ ಡೈರಿ ಹೂವು ಅಂತ ಕರೀತಾರೆ ಸೊ ಇದು ವೈಟ್ ಕಲರ್ ನಮ್ಮ ಹತ್ರ ತ್ರೀ ಅಂದರೆ ಮೂರು ಪಾಟ್ಸಲ್ಲಿದೆ ಪಾಟ್ಸಿಂದ ಇನ್ನು ನೆಲಕ್ಕೆ ಹಾಕಿಲ್ಲ ಇದು ರೆಡ್ ಕಲರ್ ಅದರಿಂದ ಇರೋದು ಪೀಚ್ ಕಲರ್ ಸೊ ಹೂವು ಎಲ್ಲ ಬಿಟ್ಬಿಟ್ಟು ಉದ್ರೋಗ್ಬಿಟ್ಟಿದೆ ಎಲ್ಲ ಸೊ ಪಾಟಿಂದ ಇನ್ನು ನೆಲಕ್ಕೆ ಹಾಕೋಕ್ಕೆ ಟೈಮ್ ಆಗಿಲ್ಲ ಸೊ ಇದನ್ನು ಡಾಲಿಯಾ ಅಂತ ಕರೀತಾರೆ ಇಂಗ್ಲೀಷಲ್ಲಿ ಸೊ ಈ ಥರ ವೆರೈಟೀಸ್ ಸಿಗುತ್ತೆ ನಮಗೆ ಡಾಲಿಯಾದಲ್ಲಿ ನೀವು ಸೆಲೆಕ್ಟ್ ಮಾಡ್ಕೋಬೇಕು ಅಂದರೆ ಸೊ ನಮ್ಮ ಹತ್ರ ಲಾಸ್ಟ್ ಇಯರ್ ರೆಡ್ ಮ ವಿತ್ ಎಲ್ಲೋ ಇಶ್ ಸಮ್ಥಿಂಗ್ ಕಲರ್ ಇತ್ತು ಬಟ್ ಈ ಸರಿ ಪರ್ಪಲ್ ವಿತ್ ಪಿಂಕ್ ಇಶ್ ತರೋಣ ಅಂದ್ಕೊಂಡು ತೊಗೊಂಬಂದು ಹಾಕಿದ್ದಾರೆ ಅದು ಗೆಡ್ಡೆ ಸಿಗುತ್ತೆ ಆ ಗೆಡ್ಡೆನ ತೊಗೊಂಬಂದು ಹಾಕಬೇಕು ಸೊ ತುಂಬ ಹೂವು ಬಿಡುತ್ತೆ ಆ ಪೂಜೆಗೆಲ್ಲ ನಾವು ಈ ಹೂವ ಯೂಸ್ ಮಾಡೋದು ತುಂಬ ಸಕ್ಕದಾಗಿರುತ್ತೆ ದೇವ್ರಿಗಿಟ್ಟಾಗ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ಲಕ್ಷ್ಮೀ ಪೂಜೆಗೆಲ್ಲ ಈ ಹೂವು ಯೂಸ್ ಮಾಡಿದ್ರೆ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ ಇದು ನಮ್ಮ ಕಾನ್ ಗಿಡ ಕಾನ್ ಅಂದರೆ ಜೋಳ ಇದರಲ್ಲಿ ಆಗಲೇ ಎರಡು ಬಿಟ್ಟಿತ್ತು ಆಗಲೇ ಎರಡು ಬಿಟ್ಟು ಅದನ್ನು ತೊಗೊಂಡು ಬೇಯಿಸಿ ತಿಂದು ಆಯಿತು ನಾವು ಇನ್ನೊಂದು ಬಿಟ್ಟು ಇದೆ ಚಿಗುರು ವೆಯ್ಟ್ ಮಾಡ್ತಾಯಿದ್ದೀವಿ ಇಷ್ಟು ಇಷ್ಟುತ್ತ ಬೆಳೆದಿತ್ತು ತೆನೆ ಎಲ್ಲ ಬಂದಿತ್ತು ಚೆನ್ನಾಗಿತ್ತು ನೋಡೋಕ್ಕೆ ಖುಷಿಯಾಗುತ್ತೆ ನಾವೇನಾದರೂ ಸ್ವಂತ ನಾವು ಬೆಳೆದಾಗ ಹೋದ ವರ್ಷ ಎಲ್ಲ ಕುಕುಂಬರ್ ಹಾಕಿದ್ವಿ ಈ ವರ್ಷ ಎಲ್ಲ ಜೋಳ ಹಾಕಿದ್ದೀವಿ ಸೊ ಇದೊಂದು ಡೈರಿ ಹೂವು ಮೂರು ಕಡೆ ಹಾಕಿದ್ವಿ ಬಟ್ ಬಂದಿದ್ದೇನೆ ಒಂದೆರಡೇನೋ ಬಂತು ಅಷ್ಟೆ ಬಟ್ ಈ ಹೂವು ನೀವು ಪೂಜೆಗೆಲ್ಲ ಇಟ್ಟಾಗ ತುಂಬ ಸಕಲ ಕಾಣುತ್ತೆ ಇಷ್ಟು ಅಗಲಕ್ಕೆ ಕಳ್ಸೋಕ್ಕೆಲ್ಲ ಇಟ್ಟಾಗ ತುಂಬ ಚೆನ್ನಾಗಿ ಕಾಣುತ್ತೆ ಸೊ ಇದ್ರ ಪಕ್ಕದಲ್ಲಿ ಇರೋದು ಕಾರ್ನ್ ಸೊ ಕಾರ್ನ್ ಅದರಲ್ಲಿ ಬಂದು ಬಿಟ್ಟಿತ್ತು ಬಟ್ ಅಷ್ಟು ಚೆನ್ನಾಗಿರಲಿಲ್ಲ ಈ ಎರಡ್ದಕ್ಕಿಂತ ಅಷ್ಟು ಚೆನ್ನಾಗಿರಲಿಲ್ಲ ಸೊ ಇನ್ನೊಂದು ಬರುತ್ತೇನೋ ಅಂತ ಕಾಯ್ತಾಯಿದ್ದೀವಿ ಬಟ್ ಓಕೆ ಚೆನ್ನಾಗಿತ್ತು ಇದ್ರೂ ಸೊ ಇದು ಒಂದು ಸೊಪ್ಪು ಹಿಂದೆಗಡೆ ಇರೋದು ಅದನ್ನು ಏನು ಹೆಸರು ಇದೆ ಅದಕ್ಕೆ ನಂಗೆ ಗೊತ್ತಿಲ್ಲ ಬಟ್ ಅದನ್ನು ಸಾಂಬಾರಿಗೆಲ್ಲ ಯೂಸ್ ಮಾಡ್ತೀವಿ ನಾವು ಮೊಸ್ಸೊಪ್ಪು ಸಾಂಬಾರು ಮಾಡಿದಾಗ ತುಂಬ ಒಳ್ಳೆಯದು ಆರೋಗ್ಯಕ್ಕೆ ಸೊ ಇದು ಶಾವಂತ್ಗೆ ಇದು ಅಮ್ಮ ಹಾಕೋಗಿದ್ದು ಅಮ್ಮ ಬಂದಿದ್ದಾಗ ಬಟ್ ಅದನ್ನೇ ಮೇಂಟೈನ್ ಇದ್ದೀನಿ ಪ್ರತಿ ವರ್ಷ ಬೇರೆ ಜಾಗದಲ್ಲಿ ಹಾಕ್ಬೇಕು ಅದನ್ನು ಸೊ ಆವಾಗ ಚೆನ್ನಾಗಿ ಹೂವು ಬರುತ್ತೆ ಆವಾಗ ನಾ ನನ್ನ ಫ್ರೆಂಡ್ಸ್ಗೆಲ್ಲ ಕೊಟ್ಟಿದ್ದೀನಿ ಆ ಗಿಡ ಸೊ ಇದೊಂದು ಕಾರ್ನ್ ಗಿಡ ಹೇಳಿದ್ನಲ್ಲ ನನ್ನ ಮೂರು ನಾಲ್ಕು ಕಡೆ ಹಾಕಿದೆ ಬಟ್ ಬಂದಿದ್ದು ಒಂದು ಮೂರೇನೋ ಬಂದಿತ್ತು ಅಷ್ಟೆ ಕಾರ್ನ್ ಆಗಲೇ ಅದಿನ್ನ ಬಲ್ತಿರೋ ಥರ ಇದೆ ನೋಡ್ಬೇಕು ಕಿತ್ಕೋಬೇಕು ಅದನ್ನು ಕಿತ್ಕೊಂಡು ಬೇಯಿಸ್ಕೊಂಡು ತಿನ್ನಬೇಕು ಸೊ ಇದೊಂದು ಪಾ ಪಾಟಲ್ಲಿ ನಾನು ಕ್ಯಾಪ್ಸಿಕಮ್ ಬೀಜ ಹಾಕಿದೆ ಬಟ್ ಬರಲಿಲ್ಲ ನೋಡೋಣ ಬರುತ್ತಾ ಅಂತ ವೆಯ್ಟ್ ಮಾಡ್ತಿದ್ದೀನಿ ಇದು ಶಾವಂತಿಕೆನೆ ಎಲ್ಲೋ ಕಲರ್ ಶಾವಂತಿಗೆ ಸೊ ನಮ್ಮ ಫ್ರೆಂಡ್ ಮನೆಯಿಂದ ಒಂದು ತಗೊಂಡು ಬಂದಿದ್ದೀನಿ ನೋಡೋಣ ಯಾವ ಕಲರ್ ಬರುತ್ತೆ ಅದು ಅಂತ ಇದು ನಮ್ಮ ಟೊಮ್ಯಾಟೊ ಗಿಡ ಈ ಟೊಮ್ಯಾಟೊ ಬಂದು ರೋಮನ್ ಟೊಮ್ಯಾಟೊ ರೋಮನ್ ಟೊಮ್ಯಾಟೊ ಅಂದರೆ ಇಟ್ ಲುಕ್ಸ್ ಲೈಕ್ ಪೇಸ್ ಪೇಜ್ ಹಣ್ಣು ಥರ ಕಾಣಿಸುತ್ತೆ ಪೇಜ್ ಹಣ್ಣು ಅಂತ ಬಟ್ ಅದು ಟೊಮ್ಯಾಟೊನೇ ಅದಾಗಲೇ ಅಣ್ಣ ಆಗಿದ್ದಾಗಲೇ ಹಣ್ಣಾಗಿ ನಾವು ಕಟ್ ಮಾಡಿ ತಿಂದ್ವಿ ತುಂಬ ಹುಳಿ ಏನಿಲ್ಲ ಸ್ವೀಟ್ ಡಿಶಾಗೂ ಏನಿಲ್ಲ ನಾರ್ಮಲ್ ಆಗಿದೆ ಓಕೆ ನಮ್ಮೂರು ಸೈಡಲ್ಲಿ ಆಪಲ್ ಟೊಮ್ಯಾಟೊ ಅಂತಾರಲ್ಲ ಆ ಥರ ಇದು ಒಂದು ಶಾವಂತಿಗೆ ಗಿಡ ಎಲ್ಲ ಕಡೆ ಹಾಕ್ತೀನಿ ಶಾವಂತಿಗೆ ಒಂದು ನಾಲ್ಕೈದು ಕಡೆ ಹಾಕ್ತೀನಿ ಚೆನ್ನಾಗಿ ಬರುತ್ತೆ ಗಾರ್ಡನ್ ಪೂರ್ತಿ ಎಲ್ಲೋ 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 ಫ್ಲವರ್ಸ್ ಸೂಪರಾಗಿ ಕಾಣುತ್ತೆ ಇದೊಂದು ನಮ್ಮ ಮಲ್ಲಿಗೆ ಗಿಡ ಇದು ಅಮ್ಮ ಹಾಕ್ಬಿಟ್ಟು ಹೋಗಿದ್ದು ಸೊ ಇಲ್ಲೇನಾಗುತ್ತೆ ಅಂದರೆ ವಿಂಟರ್ ಬಂದಾಗ ಎಲ್ಲ ಗಿಡಗಳು ಒಣಗೋಗ್ಬಿಡುತ್ತೆ ಲೈಕ್ ಚಳಿಗೆಲ್ಲ ಮುದ್ರು ಬಿಡುತ್ತೆ ಹಂಗೆ ಸೊ ಬೆಳೆಯೋದಿಲ್ಲ ಆವಾಗ ಬಿಸಿಲಿರೋದಿಲ್ಲ ಅಲ್ಲ ಆವಾಗ ಸೊ ಬೆಳೆಯಲ್ಲ ಸೊ ಸಮ್ಮರ್ ಬಂದಾಗ ಹಿಂಗೆ ಚಿಗುರುತ್ತೆ ಮಳೆ ಬಂದಾಗ ವಿಂಟರ್ ಬಂದಾಗ ಒಣ್ಕೊಂಬಿಡುತ್ತೆ ಹೂವು ಆಗಲಿ ಬಿಟ್ಟಿತ್ತು ಇದರಲ್ಲಿ ಒಂದು ನಾಲ್ಕೈದು ಹೂವು ಏನೋ ಬಿಟ್ಟಿತ್ತು ಇಲ್ಲಿ ಕಾಣಿಸಿದೆ ನಿಮಗೆ ರೆಡ್ ಟೊಮ್ಯಾಟೊ ಈಗ ನಮ್ಮ ಕರ್ಬೇನ್ ಗಿಡ ಇದೂ ಸೇರಿ ಒಂದು ಮೂರು ಹಾಕಿದ್ದೀವಿ ಇದು ಬರೋದು ತುಂಬಾ ಕಷ್ಟ ಕರ್ಬೇವಿನ ಸೊಪ್ಪು ಸ ಬಂದರೆ ಮಾತ್ರ ತುಂಬ ಒಳ್ಳೆಯದು ನಮ್ಮ ಮನೇಲಿ ಇದೊಂದು ಲಾಸ್ಟ್ ಹಾಕಿದೀನಿ ನೋಡೋಣ ಹೇಗೆ ಬರುತ್ತೆ ಅಂತ ಈ ಕಡೆ ಇರೋದೆಲ್ಲ ಟೊಮ್ಯಾಟೋಸ್ ಗಿಡ ಆಗಲೇ ಟೊಮ್ಯಾಟೋಸ್ ಬಿಡ್ತು ಎಷ್ಟು ಬಿಡ್ತು ಅಂದರೆ ಒಂದು ಹಾಫ ಕಿಲೋ ಏನೋ ಬಿಡ್ತು ಎಲ್ಲ ಗಿಡಗಳಿಂದ ಸೇರಿ ಒಂದು ಹಾಫ ಕಿಲೋ ಏನೋ ಸಿಕ್ತು ಆಗಲೇ ಅದರಲ್ಲಿ ಆಲೇ ಕುಕ್ ಮಾಡಿ ತಿಂದ್ವಿ ತುಂಬ ಚೆನ್ನಾಗಿ ಬಿಡುತ್ತೆ ಎಲ್ಲ ಎಲ್ಲ ಗೋನೆಯಲ್ಲೂ ಒಂದು ನಾಲ್ಕೈದು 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 ಥರ ಬಿಟ್ಟಿದೆ ಕಾಣಿಸ್ತಿದ್ಯಾ ನಿಮಗೆ ಅದೆಲ್ಲ ಕಡೆ ಹಣ್ಣು ಕಾಯಿ ಬಿಟ್ಟಿದೆ ಅದು ಅಣ್ಣ ಆಗಬೇಕು ವೆಯ್ಟ್ ಮಾಡ್ತಾಯಿದ್ದೀವಿ ಯಾವಾಗ ಹಣ್ಣ ಆಗುತ್ತೆ ಅಂತ ಎಲ್ಲ ಕಡೆಯೂ ಕಾಣಿಸ್ತಿದೆ ನಿಮಗೆ ಇದು ಒಂದು ಶಾವಂತಿಗೆ ಗಿಡ ಶಾವಂತಿಗೆ ಗಿಡದಲ್ಲಿ ತುಂಬ ಚೆನ್ನಾಗಿ ಬಿಡುತ್ತೆ ಅದು ಸೂರ್ಯಕಾಂತಿ ಹೂವು ಥರ ಅಗ್ಲಗ್ ಬಿಡ್ತಾ ಬಿಡುತ್ತೆ ಇದು ನಮ್ಮ ತುಳಸಿ ಗಿಡ ಬಟ್ ಒಣಗೋಗಿದೆ ಅದನ್ನು ತೆಗ್ದ್ಬಿಟ್ಟು ಬೇರೆ ಹಾಕ್ಬೇಕು ಹಂಗೆ ಬಿಟ್ಟಿದ್ದೀವಿ ಇದು ಒಂದು ಶಾವಂತಿಕೆ ಗಿಡ ಇಲ್ಲೊಂದು ಶಾವಂತಿಕೆ ಗಿಡ ಅದ್ರ ಪಕ್ಕನೂ ತು ಪಾಟಲ್ಲಿ ತುಳಸಿ ಗಿಡ ಇತ್ತು ಬಟ್ ಅದು ಒಣಗೋಗಿಬಿಟ್ಟಿದೆ ನೋಡೋಣ ಬೇರೆ ಚೇಂಜ್ ಮಾಡಬೇಕು ಆ್ಯಕ್ಚುಲಿ ನಾನು ಬ್ಯಾಗ್ ಬಂದು ತೋರಿಸ್ತೀನಿ ನಿಮಗೆ ಇಲ್ಲೊಂದು ಕಾನ್ ಇತ್ತು ಆ್ಯಕ್ಚುಲಿ ಈ ಟೊಮ್ಯಾಟೊ ಗಿಡ ಬಿಟ್ಬಿಟ್ಟು ಅದ್ರ ಮೇಲೆ ಅದಕ್ಕೆ ಬೆಳಕೇನೋ ಸಿಗದೆ ನಾವು ಟ್ರೈ ಮಾಡಿದ್ವಿ ಆ ಟೊಮ್ಯಾಟೊ ಗಿಡನ ಟ್ರೈ ಮಾಡಲಿಕ್ಕೆ ಬಟ್ ಅಲ್ಲಿ ಕಾನ್ ಬಿಟ್ಟಿದೆ ನೋಡಿ ವೇಸ್ಟ್ ಆಗಿಬಿಡ್ತದು ಸರಿಯಾಗಿ ಬರಲಿಲ್ಲ ಒಂಥರ ಪೀಚ್ ಥರ ಆಗ್ಬಿಡ್ತು ಸೊ ಅದನ್ನು ಹಂಗೆ ಬಿಟ್ಬಿಟ್ವಿ ನಾವು ಏ ಕೀಳೋಕ್ಕೂ ಹೋಗಲಿಲ್ಲ ಕೀಳೋಕ್ಕೆ ಬೇಜಾರು ಸೊ ಕೀಳು ಇಲ್ಲ ಟೊಮ್ಯಾಟೊ ಗಿಡ ಟೈ ಮಾಡೋಕ್ಕೋದ್ವಿ ಬಟ್ ಅದು ಮುರಿದೋಗ್ತಿತ್ತು ಸೊ ಬಿಟ್ವಿ ನೋಡಿ ಇಲ್ಲೊಂದು ಟೊಮೆಟೊ ಕಿಟ್ಟಿಟ್ಟಿದ್ದೀನಿ ನಾನು ಆಗಲೇ ತೊಗೊಂಡೋಗ್ಬೇಕು ಒಳಗಡೆ ಸೊ ಈ ಥರ ಟೊಮ್ಯಾಟೋ ಸಿಗುತ್ತೆ ನಮ್ಮ ಗಾರ್ಡನಲ್ಲಿ ಇಲ್ಲಿ ಕಾಣಿಸ್ತಿದೆಯಾ ರೆಡ್ ಕಲರ್ ಆಗಿದೆ ಕೆಳಗಡೆ ಒಂದು ಮೇಲ್ಗಡೆ ಒಂದು ಬಟ್ ಅಲ್ಲಿ ಸರಿಯಾಗಿ ಬಂದಿಲ್ಲ ಸೊ ಅದನ್ನು ನಾವೇನು ಕಿತ್ಕೊಳ್ಳಲ್ಲ ಅದನ್ನು ಹಂಗೆ ಗಿಡದಲ್ಲೇ ಬಿಟ್ಬಿಡ್ತೀವಿ ಅದು ಹಂಗೆ ಆಗಿದೆ ಕೆಳಗಡೆದು ಹಂಗೆ ಆಗಿದೆ ಮೇ ಬಿ ಅದು ಮೋರ್ ಸ್ಪೇಸ್ ಸಿಗದೆ ಆಗಿದೆಯೋ ಇಲ್ಲ ಯಾವುದಾದ್ರೂ ಪಕ್ಷಿಗಳೇನಾದ್ರು ತಿಂದಿದೆಯೋ ಗೊತ್ತಿಲ್ಲ ಸೊ ಅದನ್ನು ನಾವೇನು ಹೋಗಲ್ಲ ಅದು ಗಿಡದಲ್ಲೇ ಬಿಟ್ಬಿಡ್ತೀವಿ ಆ ಗಿಡದಲ್ಲೇ ಬಿಟ್ಟಾಗ ಏನಾಗುತ್ತೆ ಆ ಬೀಜ ಎಲ್ಲ ಅದು ಒಣಗೋಗಿ ಬೀಜ ಎಲ್ಲ ಕೆಳಗೆ ಬಿದ್ದು ಅದೇ ಒಂದು ಗಿಡ ಆಗಿ ಬೆಳೆಯುತ್ತೆ ಇದು ಇನ್ನೊಂದು ಸರಿ ತೋರಿಸ್ತಾ ಇದ್ದೀನಿ ನೋಡಿ ಉದ್ದ ಬೆಳೆದಿದೆ ಮಲ್ಲಿಗೆ ಮಲ್ಲಿಗೆ ಹೂವು ಬಟ್ ಅದು ಬರ್ತಾಯಿದೆ ನಾಲ್ಕು ವರ್ಷದಿಂದ ಇದೆ ಹಂಗೇ ಕಾಣಿಸ್ತಿದೆಯಾ ಇಲ್ಲೆಲ್ಲ ಇಷ್ಟು ಅಲ್ಲೊಂದು ಶಾವಂತಿಕೆ ಇದೆ ನೋಡಿ ಈ ಟೊಮ್ಯಾಟೊ ಗಿಡ ಹಾಕ್ಬಿಟ್ಟು ನಮಗೆ ಆ ಶಾವಂತಿಕೆ ಗಿಡ ಎಲ್ಲ ಇದಾಗ್ಬಿಟ್ಟಿದೆ ಇಲ್ಲಾಂದರೆ ಎಲ್ಲ ಕಡೆನೂ ಶಾವಂತಿಗೆ ನಿಮ್ಗೆ ಕಾಣಿಸ್ತಿತ್ತು ಇದೊಂದು ಮಲ್ಲಿಗೆ ಹೂವು ಇದನ್ನು ಪಾಟಲ್ಲಿ ಇಟ್ಕೊಂಡಿದ್ದೀವಿ ವಿಂಟರ್ ಬಂದಾಗ ಒಳಗಿಡ್ತೀವಿ ಒಳಗೆ ಅಂದರೆ ಗರಾಜ್ ಒಳಗೆ ಇಲ್ಲೆಲ್ಲ ಮೊಗ್ಗಾಗಿದೆ ನೋಡಿ ಆಗಲೇ ಕಾಣಿಸ್ತಿದೆಯಾ ನಿಮಗೆ ನಂಗೆ ಮಲ್ಲಿಗೆ ಹೂವು ಅಂದರೆ ತುಂಬ ಇಷ್ಟ ಸೊ ಇದೊಂದು ಪಾಟಲ್ಲಿ ಇಟ್ಕೊಂಡಿದ್ದೀವಿ ವಿಂಟರ್ ಬಂದಾಗ ಮಾತ್ರ ಎತ್ತಿಡ್ತೀವಿ ಸಮ್ಮ ಒಳಗೆ ಸಮ್ಮರ್ ಬಂದಾಗ ಆಚೆ ಇಡ್ತೀವಿ ಅವಾಗ ಇದು ಚಿಗುರ್ಕೊಂಡು ಚಿಗ್ಕೊಂಡು ಇಷ್ಟಾದರೂ ಬಂದಿದೆ ಫುಲ್ಲು ಒಣ್ಗೋಗ್ಬಿಡುತ್ತೆ ಆಚೆ ಇಟ್ಟರೆ ಏನೂ ಇರೋದಿಲ್ಲ ಗ್ರೀನಿಷೇ ಇರೋಲ್ಲ ಇದು ನಮ್ಮ ಗರಾಜ್ ಔಟ್ಡೋರ್ಗರ ಅದರಲ್ಲೆಲ್ಲ ಇದು ಸಾಮಾನು ಇಟ್ಕೊಂಡಿದ್ವಿ ಇದು ನಮ್ಮ ದಾಸವಾಳ ದಾಸವಾಳ ಐ ಬಿಸ್ಕೇಸ್ ಅಂತ ಹೇಳ್ತಾರೆ ಇದು ಬಂದು ಒಂಥರ ಯಲ್ಲೋಯಿಷ್ ವಿತ್ ಮಿಡಿಲಲ್ಲಿ ರೆಡ್ ಚೆನ್ನಾಗಿರುತ್ತೆ ಇಲ್ಲೆಲ್ಲ ಹಾಕಿದ್ದೀವಿ ಬೀಜ ಹಾಕಿದ್ದೀವಿ ಬಟ್ ನೀರು ಹಾಕ್ಬೇಕು ನಾನು ನೆಕ್ಸ್ಟ್ ಇವಾಗ ನೀರು ಹಾಕ್ಬಿಟ್ಟು ನೋ ಸೊಪ್ಪಿಂದ ಬೀಜ ಹಾಕಿದ್ದಾರೆ ಅರೂಣಲ್ಲಿ ನೋಡಬೇಕು ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು ಹಾಕಿ ಇಲ್ಲೇನು ಪ್ರಕಾರ ಮೂರು ಬಿನ್ ಕೊಡ್ತಾರೆ ಒಂದು ಗಾರ್ಡನ್ ವೇಸ್ಟ್ಗೆ ಒಂದು ರೀಸೈಕಲ್ಗೆ ಒಂದು ನಾರ್ಮಲ್ ವೇಸ್ಟ್ಗೆ ಸೊ ನಾವು ಗಾರ್ಡನ್ ವೇಸ್ಟೆಲ್ಲ ಗಾರ್ಡನ್ ಬಿನ್ಗೆ ಹಾಕ್ಬೋದು ರೀಸೈಕಲ್ದೆಲ್ಲ ರೀಸೈಕಲ್ ಮತ್ತು ನಾರ್ಮಲ್ ವೇಸ್ಟೆಲ್ಲ ನಾರ್ಮಲ್ ವೇಸ್ಟ್ಗೆ ಹಾಕೋಬೋದು ಸೊ ಸ್ವಚ್ಛ ಭಾರತ ಥರ ಸ್ವಚ್ಛ ಆಸ್ಟ್ರೇಲಿಯಾ ಇಲ್ಲಿ ಎಲ್ಲ ಮನೆಗೂ ಮೂರು ಮೂರು ಬಿನ್ ಕೊಟ್ಟಿರ್ತಾರೆ ಸೊ ಇದು ಬಂದು ಲೋಟಸ್ ಶೋ ಗಿಡ ಸೊ ಅದನ್ನು ಹಾಕ್ರೆ ತುಂಬ ಬಂದ್ಬಿಡುತ್ತೆ ನಾನು ಇದನ್ನು ನಮ್ಮ ಫ್ರೆಂಡ್ ಹತ್ರ ಇಸ್ಕೊಂಡ್ಬಂದೆ ತುಂಬ ಚೆನ್ನಾಗಿರುತ್ತೆ ಅದು ಆ್ಯಕ್ಚುಲಿ ನೋಡಲಿಕ್ಕೆ ಬಟ್ ತುಂಬ ಕಡೆ ಅರ್ಡುಬಿಡುತ್ತೆ ಅಂತ ಅರೌಂಡ್ ವೆಯ್ಟ್ ಮಾಡ್ತಿದ್ದಾರೆ ಇನ್ನು ಜಾಗ ನೋಡಬೇಕು ಅದಕ್ಕೆ ಸೊ ಇದು ನಮ್ಮ ಟ್ಯಾಪು ಗಿಡಗಳಿಗೆಲ್ಲ ನೀರು ಹಾಕ್ಲಿಕ್ಕೆ ಸೊ ಇದು ನಮ್ಮ ಮನೆಯ ಪುಟ್ಟ ಗಾರ್ಡನ್ ನಿಮಗೆ ಪಕ್ಕದ ಮನೆ ಗಾರ್ಡನ್ ತೋರಿಸ್ತೀನಿ ಅವರು ಬಂದು ತುಂಬ ಫ್ರೂಟ್ಸ್ ಎಲ್ಲ ಫ್ರೂ ಎಲ್ಲ ಥರ ಫ್ರೂಟ್ಸ್ಗಳ ಗಿಡ ಹಾಕಿದ್ರು ಅವ್ರು ತುಂಬ ಚೆನ್ನಾಗಿ ಮೇಂಟೇನ್ ಮಾಡಿದರು ಆ್ಯಕ್ಚುಲಿ ಅವರೆಲ್ಲೂ ವರ್ಕ್ ಮಾಡಲ್ಲ ಸೊ ಅವ್ರ ಮನೇಲೇ ಇದ್ದು ಮೇಂಟೇನ್ ಮಾಡಿದರು ಎಲ್ಲ ಥರ ಫ್ರೂಟ್ಸ್ ನೆಟ್ಟೆಲ್ಲ ಹಾಕಿ ತುಂಬ ಚೆನ್ನಾಗಿ ಬೆಳೆದಿದ್ರು ಹಣ್ಣೆಲ್ಲ ನಾವು ತಿಂದ್ವಿ ನಮಗೂ ಕೊಟ್ಟಿದ್ದರು ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ ನಮ್ಮ ಮನೆಯಲ್ಲೇ ಬೆಳೆದು ನಾವು ತಿಂದಾಗ ಅದು ರುಚಿನೇ ಬೇರೆ ಇದು ನಮ್ಮ ಪುಟ್ಟ ಮನೆಯ ಗಾರ್ಡನ್ ಪುಟ್ಟ ಮನೆಯ ತೋಟ ಈ ತೋಟದ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ನ್ಯೂ ವ್ಯೂವರ್ಸ್ ಆದರೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಇನ್ನೊಂದೇನೆಂದರೆ ಓ ಇವಾಗ ಇನ್ಸ್ಟಾಗ್ರಾಮಲ್ಲೂ ನೀವು ನನ್ನ ಫಾಲೋ ಮಾಡ್ಬೋದು ಅನು ಇನ್ ವಿದೇಶಿ ಕಳೆ ವ್ಲಾಗ್ ಥ್ಯಾಂಕ್ ಯು ಸೋ ಮಚ್ ಫಾರ್ ವಾಚಿಂಗ್ ಲವ್ ಯು ಆಲ್ ಬಾಯ್